ನಿನಗೊಂದು ವಿಷಯ ಗೊತ್ತಾ? ನಿನ್ನ ಈ ಪರಿಸ್ಥಿತಿಗೆ ತಂದ ಕಾಂತ ಸತ್ತೋದ್ಲು. ಕಾಂತ ಸತ್ತೋದ್ಲಾ? ಯಾವ ಕಾಂತ? ಅಪ್ಪ ಅಪ್ಪ ಏನಪ್ಪ? ಯಾರಪ್ಪ ಸತ್ತಿದ್ದು? ಯಾರು ಸತ್ತಿದ್ದು? ಅದೇ ಆ ಫಿಲ್ಮ್ ಸ್ಟಾರ್ ಕಾಂತ ಸತ್ತೋದ್ಲಯ್ಯ. ಚಾಂಡಾಳಿ ಸತ್ತೋದ್ಲ. ನನಗೆ ದ್ರೋಹ ಮಾಡಿದ ಕಾಂತ ಸತ್ತೋದ್ಲು. ಇನ್ನು ನಾನು ನೆಮ್ಮದಿಯಿಂದ ಸಾಯ್ತೀನಿ. ಆ ಕಾಂತ ಸತ್ತೋದ್ಲು. ಇನ್ನು ನಾನು ನೆಮ್ಮದಿಯಿಂದ ಸರಿ, ಸಾಯ್ತೀನಿ. ಮೋಹನ್ ಇಲ್ಲಿ ಏನಾದ? ಮೋಹನ್ ಅಪ್ಪ, ನಿನ್ನ ಹೆಸರೇನಪ್ಪ? ನಿನಗೆ ಯಾಕೆ ಬೇಕು? ದಯವಿಟ್ಟು ಹೇಳಪ್ಪ, ನಿನ್ನ ಹೆಸರೇನು? ಬಾಲು. ಬಾಲು. ಈ ಮಲ್ಲಿರೋ ಆ ಹೆಂಗಸಿನ ಹೆಸರೇನಪ್ಪ? ಚಂದ್ರ. ಚಂದ್ರ. ಅಯ್ಯೋ ಚಂದ್ರ. ನೀನೇನಪ್ಪ? ನಾನೇ ಕಣ, ನಾನೇ ಫಾರಿನ್ ರಿಟರ್ನ್ ಡಬಲ್ ಗ್ರಾಜುಯೇಟ್ ಮೋಹನ್. ನಾನೇ. ಮುಟ್ಟದಿರೋ ದೇಹ ಮುಟ್ಟಾಗೆ ಹೋಗ್ಬಿಡ್ಲಿ ಚಂದ್ರ. ಮುಟ್ಟಬೇಡ, ಮುಟ್ಟಬೇಡ. ಅಯ್ಯಯ್ಯೋ, ನಾನೆಂತ ದೃಷ್ಟ. ನಾನೇ ನನ್ನ ಕೈಯಾರೆ ನಿಮಗೆ ಭಿಕ್ಷೆ ಹಾಕತ್ತಲ್ಲ. ನಿಮ್ಮನ್ನ ಭಿಕ್ಷುಕ ಅಂತ ತಿಳ್ಕೊಂಡು ಬೀದಿಲ್ ಮಲಗಿಸ್ಬಿಟ್ಟಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಟ್ರೆ. ಚಂದ್ರ, ನಾನು ಈಗಾಗಲೇ ಮಾಡಿರೋ ಪಾಪಗಳಿಗೆ ಚಿತ್ರಹಿಂಸೆ ಅನುಭವಿಸಿದೀನಿ ಚಂದ್ರ. ನಿನ್ನ ಮಾತುಗಳಿಂದ ನನ್ನ ಚುಚ್ಚಿ ಚುಚ್ಚಿ ಕೊಲ್ಲಬೇಡ ಚಂದ್ರ, ಕೊಲ್ಲಬೇಡ. ನಾನು ಇಷ್ಟೆಲ್ಲ ಗೋಳಾಡ್ಕೊಂಡ್ರು ಇನ್ನೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಚಂದ್ರ? ನನ್ನಂತ ಪಾಪಿಲ್ಲೆಲ್ಲೂ ಕೂಡ ನಿನ್ನಂತ ಪವಿತ್ರ ಮೇಲೆ ಬೀಳಬಾರ್ದು ಚಂದ್ರ, ಬೀಳಬಾರ್ದು. ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ ಹಳೆದನ್ನೆಲ್ಲ ಮರೆತು ಬಿಡೆ. ಇನ್ನಾದ್ರೂ ನಾವು ಒಳ್ಳೆ ಜೀವನ ನಡೆಸೋಣ. ಅಯ್ಯೋ ಅಯ್ಯೋ, ಸಂಸಾರ ಜೀವನದ ಸುಖ ಏನೋ ಅಂತಾನೆ ಗೊತ್ತಿಲ್ದಿರೋ ಮುಗ್ದೆ ನೀನು. ಈ ಕೊಳತು ಗೆದ್ದು ನಡೆದಿರೋ ದೇಹ ಜೊತೆ ಸಂಸಾರ ನಡೆಸ್ತೀನಿ ಅಂತೀಯ ಚಂದ್ರ? ನೀನ್ ಹಾಕೋ ಅಲ್ಲ ಕೂಡ ತಿನ್ನಕ್ಕಾಗಿರೋ ಈ ಕೈಗಳನ್ನ ಮತ್ತೆ ಹಿಡಿತೀನಿ ಅಂತೀಯ ಚಂದ್ರ? ಕಣ್ಣು ಕಾಳ್ದಿರೋ ಈ ಪರಮ ಪಾಪಿಗೆ ನೀನ್ ದಾರಿ ನಿಂಬಾಗಿ ದಾರಿ ತೋರಿಸ್ತೀನಿ ಅಂತೀಯ ಚಂದ್ರ? ನಿಲ್ಲಕ್ಕೂ ಶಕ್ತಿ ಇದ್ರು ಈ ಕಾಲ್ಗಳು ಇಟ್ಕೊಂಡ್ರು ನನಗೆ ನೀನ್ ಊರ್ಗೋಲಾಗಬೇಕು ಅಂತಿದ್ದೀಯ ಚಂದ್ರ? ಇಲ್ಲ.